ಮಾಂಗಲ್ಯ ಪೂಜೆ ಮಾಡಿಸ್ತಾ ಇದ್ದೀರಾ? ಈ ಮಾಂಗಲ್ಯನ ಕತ್ತಲ್ಲಿ ಕಟ್ಕೊಂಡು ಜೀವನ ಪರ್ಯಂತ ನಿನ್ನ ಹೆಂಡತಿಯಾಗಿ ನಿಮ್ಮ ಮನೆ ಸೊಸೆಯಾಗಿ ನಾನು ಇರ್ತೀನಿ ಅನ್ಕೊಂಡ್ರ? ಸಾಧ್ಯನೇ ಇಲ್ಲ. ನಾನು ನಿಮ್ಮ ಮನೆಗೆ ಸೊಸೆಯಾಗಿ ಬರ್ತಿರ್ಬೋದು, ಬಂದ ಮೇಲೆ ನಾನು ನಿಮ್ಮೆಲ್ಲರ ಪಾಲಿನ ಮೃತ್ಯು. ಈ ಮಾಂಗಲ್ಯ ಭಾಗ್ಯ ನಿಮ್ಮ ಜೀವನ ಪೂರ್ತಿ ಸುಖವಾಗಿಬ್ಬರು ಇರಬೇಕು ಅಂತ ಹೇಳಿ ಆ ಮಾಂಗಲ್ಯ ಮಹಾಲಕ್ಷ್ಮಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಗಟ್ಟಿ ಮೇಳ, ಗಟ್ಟಿ ಮೇಳ. ಭಗವಂತ ಎಲ್ಲ ಒಳ್ಳೇದು ಮಾಡಲಿ. 100 ವರ್ಷಗಳ ಕಾಲ ನಿಮ್ಮ ದಾಂಪತ್ಯ ಜೀವನ ಸುಖವಾಗಿರಲಿ.
ಓಂ ಕೇಶವಾಯ ಸ್ವಾಹ. ಓಂ ನಾರಾಯಣಾಯ ಸ್ವಾಹ. ಓಂ ಮಾಧವಾಯ ಸ್ವಾಹ. ಓಂ ವಿಷ್ಣವೇ ಸ್ವಾಹ. ಓಂ ಮಧುಸೂದನಾಯ ಸ್ವಾಹ. ಓಂ ತ್ರಿವಿಕ್ರಮಾಯ ಸ್ವಾಹ. ಓಂ ಶ್ರೀಕೃಷ್ಣಾಯ ಸ್ವಾಹ. ಶ್ರೀಕೃಷ್ಣಾಯ ಇದನ್ನ ಮಮ. ಓಂ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಣಾಂ ಪಾಪಾತ್ಮ ಪಾಪ ಸಂಭವ. ಇಬ್ಬರು ಕೈ ಮುಗಿದು ನಮಸ್ಕಾರ ಮಾಡಿ ಅಗ್ನಿಗೆ. ವೈಶ್ವಾನರಾಯ ವಿದ್ಮಹೇ ಲಾಲೀಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್. ನೆಲ ಮುಟ್ಟಿ ನಮಸ್ಕಾರ ಮಾಡಪ್ಪ. ಇಬ್ಬರು ನಮಸ್ಕಾರ ಮಾಡಿ. ಯಜ್ಞೇಶ್ವರಾಯ ನಮಃ. ಆತ್ಮ ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ. ನೂರು ನೂರು ಕೋಟಿ ಜನುಮಗಳಿಗೂ ಗೆಳತಿ ಎಂದು ನೀನೆ ನನ್ನ ಹೋಲು ಮೆಸಿರೆ ಒಡತಿ. ಗಾಳಿ ಗಂಧದಲ್ಲಿ ಸೇರಿದಂತೆ ಸೇರಿ ಕಾಯುವೆ ನೆರಳಂತೆ. ಅಪ್ಪ ಅಮ್ಮ, ನನ್ನಿಂದ ನಿಮ್ಮನ್ನ ದೂರ ಮಾಡಿದ ಈ ಪಾಪಿಗಳು ಪ್ರಾಣ ಕಳ್ಕೊಳ್ಳೋ ಸಮಯ ಹತ್ರ ಬರ್ತಾ ಇದೆ. ನಿಮ್ಮಿಬ್ಬರ ಸಾವಿಗೆ ಪ್ರತೀಕಾರ ತೀರಿಸ್ಕೊಳ್ಳೋದಕ್ಕೆ ನಾನು ಈ ಮದುವೆಗೆ ತಲೆ ಬಾಗಬೇಕಾಯ್ತು. ನನ್ನಿಂದ ತಪ್ಪಾಗಿದ್ರೆ ನನ್ನನ್ನು ಕ್ಷಮಿಸಿ. ಇವರನ್ನೆಲ್ಲ ಬಲಿ ತಗೊಂಡು ನಾಗಮಣಿನ ಪಡ್ಕೊಂಡು ನಿಮ್ಮಿಬ್ಬರನ್ನು ಬದುಕಿಸಿ ನಿಮ್ಮ ಜೊತೆ ನಾನು ನಮ್ಮ ನಾಗಲೋಕದಲ್ಲಿರಬೇಕು. ಅದೇ ನನ್ನ ಗುರಿ. ಇದು ನನ್ನ ಶಪಥ.
ತುಳಿತಾ ಇರೋದು ಸಪ್ತಪದಿ ಅಲ್ವೋ? ನಿಮ್ಮ ಮನೆಯವರ ಸಾವಿನ ಹೆಜ್ಜೆ. ಮೊದಲ ಹೆಜ್ಜೆಗೆ ನಿನ್ನನ್ನು ಬಲಿ ತಗೋತೀನಿ. ಆಮೇಲೆ ನಿಮ್ಮಪ್ಪ, ಚಿಕ್ಕಪ್ಪ, ಅಜ್ಜಿ, ಅಣ್ಣ, ಅಮ್ಮ, ಚಿಕ್ಕಮ್ಮ. 7 ಹೆಜ್ಜೆ 7 ಬಲಿ. ಆ ಮಯೂರಿ ಪರ ನಾನು ಇಷ್ಟು ವಹಿಸ್ಕೊಂಡೆ, ಆದರೆ ಅವಳು ಅನವಶ್ಯಕವಾಗಿ ನಮ್ಮ ಮನೇಲಿರೋ ನೆಮ್ಮದಿನೆಲ್ಲ ಹಾಳು ಮಾಡಿಬಿಟ್ಲು. ಮಾಡ್ತೀನಿ ಅವಳಿಗೆ. ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತೇಂಗ್ರಿಹುಗಂ ಸ್ಮರಾಮಿ. ನಿಂತ್ಕೊಳ್ಳಿ. ಓಂ ಶಾಂತಿರಸ್ತು ಪುಷ್ಟಿರಸ್ತು ತುಷ್ಟಿರಸ್ತು ವೃದ್ಧಿರಸ್ತು ಅವಿಘ್ನಮಸ್ತು ಆಯುಷ್ಯಮಸ್ತು ಆರೋಗ್ಯಮಸ್ತು ಸ್ವಸ್ತಿಯಸ್ತು ಶಿವಂ ಕರ್ಮಸ್ತು ಕರ್ಮ ಸಮೃದ್ಧಿರಸ್ತು ಶಾಸ್ತ್ರ ಸಮೃದ್ಧಿರಸ್ತು ನದಾನಿ ಸಮೃದ್ಧಿರಸ್ತು ಪುತ್ರ ಸಂಪದಸ್ತು ಪೌತ್ರ ಸಂಪದಸ್ತು ಶಾಂತಿ ಪುಷ್ಟಿಸ್ತುಷ್ಟಿಶ್ಚಾಸ್ತು. ಕುಂಕುಮ ತಗೊಂಡು ಹಣೆಗಿಡಪ್ಪ. ಒಬ್ಬರಲ್ಲೊಬ್ಬರು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ಳಿ. ಸ್ವಶಿರಂ ವಧುಶಿರಃ ಸಂಯೋಜ್ಯಮಸ್ತು. ಸುಮಂಗಲೇರಿಯಂ ಮಧುರಿಮಾಂ ಸಮೇತ ಪಶ್ಯತಾಂ ಸೌಭಾಗ್ಯಮಸ್ಯೈ ದತ್ವಾಯತಾಸ್ತಂ ವಿಪರೇತನ ದೀರ್ಘ ಸೌಮಂಗಲ್ಯ ಪ್ರಾಪ್ತಿರಸ್ತು ಮನೋವಾಂಛಿತ ಫಲಸಿದ್ಧಿರಸ್ತು. सहस्रशीर्षः पुरुषः सहस्राक्ष सहस्रपात् स भूमिं विश्वतो वृत्वा अत्यतिष्ठद्दशाङ्कुलं पुरुष एवेदगुं सर्वं यद्भूतं यच्च भव्यम् उतामृत्वत्वस्वेषानो यदन्नेनातिरोहति एतावानस्य महिमा तोज्जायागश्च पूरुषः पादोऽस्य विश्वाभूतानि त्रिपादस्यामृतं दिवि त्रिपादूर्ध्व उदयत्पुरुषः. ओम वैश्वानराय विद्महे लालीलाय धीमहि तन्नो आदित्यः प्रचोदयात्. कೈ ಹಿಡ್ಕೊಮ್ಮ. आदित्यः प्रचोदयात्. ಪುರೋಹಿತ್ರೆ, ಈ ನಕ್ಷತ್ರ ಯಾಕೆ ತೋರಿಸ್ಬೇಕು? ಅಂದರೆ ಇದು ಅರುಂಧತಿ ನಕ್ಷತ್ರ. ಅರುಂಧತಿ ಮಹಾಪತಿವ್ರತೆ. ಆ ನಕ್ಷತ್ರ ದರ್ಶನದಿಂದ ಇವಳಿಗೂ ಹಾಗೆ ಮಹಾಪತಿವ್ರತ ಭಾಗ್ಯ ಬರಲಿ ಅಂತ ಅದರ ಉದ್ದೇಶ. ಏನ್ರಿ ಅಮೃತ ಅವರೇ, ಆಕಾಶ ತುಂಬ
ನಾನೇ ಕಾಣ್ತಾ ಇದ್ದೀನ ಹೇಗೆ? ನೀವು ನಿಮ್ಮ ಮನೆಯವ್ರು ಮಾತ್ರ ಕಾಣಿಸ್ತಾ ಇದ್ದೀರಾ. ನಮ್ಮ ಮನೆಯವರ ಏನು ವಿಶೇಷ? ವಿಶೇಷ ಇದೆ. ಇಷ್ಟು ದಿನ ನಿಮ್ಮ ಮನೆ ಸೊಸೆ ಆಗಬೇಕು ಅಂತ ಆಸೆ ಪಟ್ಟಿದ್ದೆ. ಆ ಆಸೆನ ಆ ದೇವರು ಇವತ್ತು ಈಡೇರಿಸಿದ್ದಾನೆ. ಆ ಮನೆ ಸೊಸೆಯಾಗಿ ಮಾಡೋದಕ್ಕೆ ನನಗೆ ಬೇಕಾದಷ್ಟು ಕೆಲಸಗಳಿದೆ. ಕೆಲಸನ? ಏನ್ರಿ ಅದು? ನಿಮ್ಮ ಮನೇಲೇ ಇರ್ತೀನಲ್ಲ, ಹೋಗ್ತಾ ಹೋಗ್ತಾ ಎಲ್ಲ ನಿಮಗೆ ಗೊತ್ತಾಗುತ್ತೆ. ನಿನಗೆ ಎಲ್ಲವೂ ಶುಭವಾಗಲಿ ಅಮೃತ. ನಿನ್ನ ಗುರಿನ ಅರ್ಧ ತಲುಪಿದ್ಯಾ? ನಾಗಮಣಿನ ವಶಪಡಿಸಿಕೊಂಡು ಅಪ್ಪ ಅಮ್ಮನ ಬದುಕಿಸ್ಕೊಂಡು ನಾಗಲೋಕಕ್ಕೆ ವಾಪಸ್ ಬಾ ಅಮೃತ. ಇಡೀ ನಾಗಲೋಕದ ಆಶೀರ್ವಾದ ನಿನ್ನ ಮೇಲಿದೆ. ಈಗ ನಿನ್ನ ಗುರಿನ ಬೇಗ ತಲುಪು. ನನ್ನ ಆಶೀರ್ವಾದ ನಿನ್ನ ಮೇಲೆ ಇದ್ದೇ ಇದೆ. ದೀರ್ಘ ಸುಮಂಗಲಿ ಭವ. ಈ ಅಮೃತ ನಿನ್ನ ಮನೆಗೆ ಬರ್ತಿರೋದು ನಿನ್ನ ಮನೆ ಮುಂದೆ ರಂಗೋಲಿ ಹಾಕಿ ದೀಪ ಹಚ್ಚೋದಕ್ಕಲ್ಲ, ನಿನ್ನನ್ನು ಸಾಯಿಸಿ ನನ್ನ ಸೇಡಿನ ಜ್ವಾಲೆನ ಆರಿಸ್ಕೊಳ್ಳೋದಕ್ಕೆ. ನಾನು ನಿನ್ನ ಸೊಸೆ ಅಲ್ಲ, ನಿನ್ನ ಸಾವನ್ನ ಮನೆ ತುಂಬಿಸ್ಕೊತಿದ್ಯಾ ಮೂರ್ಖ. ಅನುಭವಿಸಿ ಸಾಯೋದಕ್ಕೆ ತಯಾರಾಗು. ನೂರು ಕಾಲ ಸುಖವಾಗಿ ಬಾಳಿ. ನೂರು ಕಾಲ ಯಾರಿಗೋ ಬೇಕು. ನಾನು ಬಂದಿರೋದು ನಿಮ್ಮಗಳ ಸೇವೆ ಮಾಡಿಕೊಂಡು ಮನೆ ಸೊಸೆ ಅನ್ನಿಸ್ಕೊಂಡು ಸಂಸಾರ ಮಾಡ್ಕೊಂಡಿರೋದಕ್ಕಲ್ಲ. ನನ್ನ ಕೆಲಸನ ಮುಗಿಸಿ ನಿಮ್ಮಗಳ ಕತೆಗೆ ಅಂತ್ಯ ಹಾಡಿ ನನ್ನ ನಾಗಲೋಕಕ್ಕೆ ನಾನು ವಾಪಸ್ ಹೋಗ್ತೀನಿ. ಆ ದುಷ್ಟ ಮಾಂತ್ರಿಕನ ಶಿಷ್ಯ ಅಂತ ಕೊಬ್ಬಲ್ವ ನಿನಗೆ? ನಿನ್ನ ದುರಹಂಕಾರ ಈ ನಾಗಿಣಿಯ ಸೇಡಿನ ಜ್ವಾಲೆಯಲ್ಲಿ ಸುಟ್ಟು ಬೂದಿಯಾಗುತ್ತೆ. ನೋಡ್ತಿರೋ. ಹ್ಯಾಪಿ ಮ್ಯಾರಿಡ್ ಲೈಫ್. ಸಂತೋಷವಾಗಿ ಬಾಳಿ. ನಿಮ್ಮ ವೈವಾಹಿಕ ಜೀವನ ತುಂಬ ಚೆನ್ನಾಗಿದೆ. ಸುಖವಾಗಿರೋದಕ್ಕೆ ಈ ಮದುವೆ ಆಗಿಲ್ವೋ ನಾನು? ನೀವೆಲ್ಲ ಯಾವತ್ತು ತಕ್ಷಕವನಕ್ಕೆ ಕಾಲಿಟ್ರೋ ಅವತ್ತೇ ನಮ್ಮ ಸುಖ, ನೆಮ್ಮದಿ, ಸಂತೋಷ ಎಲ್ಲ ನಾಶ ಆಗೋಯ್ತು. ನನ್ನ ತಂದೆ ತಾಯಿಯ ಪ್ರಾಣಕ್ಕೆ ಪ್ರತಿಯಾಗಿ ನಿಮ್ಮ ಪ್ರಾಣ ಬೇಕೇ ಬೇಕು ನನಗೆ. ಬಿಡಲ್ಲ ನಿನ್ನ ಪಾಪಿ. ಇರ್ಲಿ. ನಗ್ನಗ್ತಾ ಇಬ್ಬರು ಸಂತೋಷವಾಗಿ ಬಾಳಿ. ಅಮೃತ, ಅರ್ಜುನ್,
ದೇವ್ರು ಬರ್ದಂಗೆ ಅನುಭವಿಸ್ಕೊಂಡು ಹೋಗ್ಬೇಕಷ್ಟೆ. ಒಳ್ಳೇದಾಗಲಿ ಒಳ್ಳೇದಾಗಲಿ.